ನಮಸ್ಕಾರ. ಪೊಳಲೀಸ್ ಕಿಚನ್ ವೀಕ್ಷಕರಿಗೆ ಪ್ರೀತಿಯ ವಂದನೆಗಳು. ಇವತ್ತೊಂದು ಆರೋಗ್ಯಕರವಾಗಿರುವ ಶುಂಠಿ ಉಂಡೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನು ಹಸಿ ಶುಂಠಿಯಿಂದ ಮಾಡಿರೋದು. ಇದನ್ನು ಒಣಶುಂಠಿಯಿಂದಾದರೂ ಮಾಡ್ಬೋದು. ಪ್ರಾರಂಭಿಕ ಹಂತದಲ್ಲಿರುವ ಒಣಕೆಮ್ಮಿಗೆ ಈ ಶುಂಠಿ ಉಂಡೆ ಒಂದೊಳ್ಳೆಯ ರೆಮಿಡಿ. ಗಂಟಲಿಗೆ ತುಂಬ ಹಿತ ಅನಿಸುತ್ತೆ. ಇದನ್ನು ಒಂದ್ಸಲ ಮಾಡಿಟ್ರೆ 2 ರಿಂದ 3 ತಿಂಗಳುಗಳ ಕಾಲ ಶೇಖರಣೆ ಮಾಡ್ಬೋದು. ಬನ್ನಿ ರೆಸಿಪಿ ನೋಡೋಣ. 50 ಗ್ರಾಂನಷ್ಟು ಹಸಿ ಶುಂಠಿಯನ್ನು ಸಿಪ್ಪೆ ತಗೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡಬೇಕು. ಕಟ್ ಮಾಡಿರುವ ಶುಂಠಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರನ್ನು ಬಳಸದೆ ನುಣ್ಣಗಿನ ಪೇಸ್ಟನ್ನು ತಯಾರಿಸಬೇಕು. ರುಬ್ಬಿರುವ ಮಿಶ್ರಣದಿಂದ ರಸವನ್ನು ತೆಗೆದು ಬರೀ ರಸದಿಂದ ಬೇಕಾದರೂ ಉಂಡೆಯನ್ನು ಮಾಡ್ಬೋದು. ಆದರೆ ನಾನು ರುಬ್ಬಿರುವ ಮಿಶ್ರಣವನ್ನು ಹಾಗೇ ಹಾಕಿ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಅರ್ದಿರುವ ಮಿಶ್ರಣವನ್ನು ಪಕ್ಕದಲ್ಲಿಟ್ಟು ಒಂದು ಪಾತ್ರೆಗೆ 125 ಗ್ರಾಂನಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ನಂತರ 4 ಚಮಚದಷ್ಟು ನೀರು ಸೇರಿಸಿ ಬೆಲ್ಲ ಕರಗಿಸಿ ನಂತರ ಪಾಕ ತೆಗಿಬೇಕು. ಉಂಡೆ ಬೆಲ್ಲ ಅಥವಾ ಅಚ್ಚು ಬೆಲ್ಲ ಬಳಸೋದಾದರೆ ಕರಗಿಸಿದ ನಂತರ ಒಂದ್ಸಲ ಶೋಧಿಸಿಕೊಂಡು ನಂತರ ಪಾಕ ತೆಕ್ಕೊಂಡ್ರೆ ಆಯಿತು. ಇಲ್ಲಿ ಒಂದೆಳೆಗಿಂತ ಸ್ವಲ್ಪ ಜಾಸ್ತಿ ಅಂದರೆ 2 ಎಳೆ ಪಾಕ ಅಂತ ಹೇಳ್ಬೋದು. ಹಾಗೆ ಪಾಕ ತೆಗಿಬೇಕಾಗತ್ತೆ. ನೋಡಿ, ಸ್ವಲ್ಪ ನೀರಿಗೆ 1 ಸ್ಪೂನ್ ಬೆಲ್ಲದ ಪಾಕ ಹಾಕಿದಾಗ ಈಸಿಯಾಗಿ ಈ ಥರದ ಉಂಡೆ ಮಾಡೋದಕ್ಕೆ ಬಂದರೆ ಸಾಕು. ಈ ಹದದ ಪಾಕ ನಮಗೆ ಇಲ್ಲಿ ಬೇಕು. ನೋಡಿ, ನೀಟಾಗಿ ಉಂಡೆ ಮಾಡೋದಕ್ಕೆ ಬರ್ತಿದೆ. ಇಷ್ಟು ಆದರೆ ಸಾಕು. ಇನ್ನು ಈ ಬೆಲ್ಲದ ಪಾಕಕ್ಕೆ ರುಬ್ಬಿರುವ ಶುಂಠಿ ಪೇಸ್ಟನ್ನು ಸೇರಿಸಿ ಬೆಲ್ಲದೊಂದಿಗೆ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅರ್ಧ ಚಮಚ ಕಾಳು ಮೆಣಸಿನ ಪುಡಿ, 1/4 ಚಮಚ ಉಪ್ಪು, 1 ಚಮಚ ತುಪ್ಪ ಸೇರಿಸಿ ಈ ಹದ ಗಟ್ಟಿ ಆಗಬೇಕು. ಅಂದರೆ ಉಂಡೆ ಕಟ್ಟೋದಕ್ಕೆ ಬರಬೇಕು. ಅಲ್ಲಿ ತನಕ ಮಧ್ಯಮ ಉರಿಯಲ್ಲಿ ಕೈಯಾಡಿಸ್ತಾ ಇರಬೇಕು. ಇಲ್ಲಿ ಹೇಳಿರುವ ಅಳತೆಯಲ್ಲಿ ಮಾಡೋದಾದರೆ 7 ರಿಂದ 8 ನಿಮಿಷ ಕೈಯಾಡಿಸಬೇಕಾಗತ್ತೆ. ಅಳತೆ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಅದಕ್ಕನುಗುಣವಾಗಿ ಕೈಯಾಡಿಸ್ತಾ ಇರಬೇಕು. ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು, ಗಟ್ಟಿಯಾಗ್ತಾ ಬರ್ತಿದೆ. ಪೂರ್ತಿಯಾಗಿ ತಳಬಿಟ್ಟು ಬರುತ್ತೆ. ಹಾಗೂ ಆ ಟೆಕ್ಸ್ಚರ್ ಸ್ವಲ್ಪ ಹಗುರ ಆಗ್ತಾ ಬರುತ್ತೆ. ಸ್ವಲ್ಪ ನೊರೆ ನೊರೆ ಕೂಡ ಬರುತ್ತೆ. ಅಂದರೆ ಮೈಸೂರು ಪಾಕ ಎಲ್ಲ ಬರುತ್ತೆ ಅಲ್ವಾ, ಅಷ್ಟು ನೊರೆ ಅಲ್ಲ. ನಿಮಗೆ ಅದು ಮಾಡ್ತಾ ಇರಬೇಕಿದ್ರೆ ಅಂದಾಜು ಆಗತ್ತೆ. ನೋಡಿ, ಈ ಥರ ಆದಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ತುಪ್ಪ ಸವರಿದ ಪ್ಲೇಟಿಗೆ ವರ್ಗಾಯಿಸಿ. ಇನ್ನು ಬಿಸಿ ಆರೋದಕ್ಕೆ ಬಿಡಬೇಕು. ಸ್ವಲ್ಪ ಬೆಚ್ಚಗೆ ಇರುವಾಗ ಉಂಡೆ ಕಟ್ಬೋದು. ಈಗ ಇದು ಉಂಡೆ ಕಟ್ಟುವ ಹದದಲ್ಲಿದೆ. ಕೈಗೆ ಸ್ವಲ್ಪ ತುಪ್ಪ ಸವರಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಸೈಜ್ನಲ್ಲಿ ಮಾಡಿದರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ಶುಂಠಿ ಬಳಸಿದ್ರಿಂದ ಇದು ತುಂಬ ಸ್ಟ್ರಾಂಗ್ ಇರುತ್ತೆ. ಒಂದು ವೇಳೆ ಮಕ್ಕಳಿಗೆ ಕೊಡೋದಾದರೂ ಕೂಡ ಈ ಸೈಜ್ನಲ್ಲಿ ಮಾಡಿದರೆ ಸರಿ ಹೋಗುತ್ತೆ. ಪೂರ್ತಿಯಾಗಿ ಉಂಡೆ ಮಾಡ್ಕೊಂಡಾದಮೇಲೆ ಅದೇ ತಟ್ಟೆಯಲ್ಲಿ 1-2 ಗಂಟೆಗಳ ಕಾಲ ಉಂಡೆಯನ್ನು ಹಾಗೆ ಬಿಡಿ. ಉಂಡೆ ಮಾಡಿದ ತಕ್ಷಣ ಸ್ವಲ್ಪ ಅಂಟಿರುತ್ತೆ. ಅದಕ್ಕೋಸ್ಕರ 1-2 ಗಂಟೆಗಳ ನಂತರ ನೀವು ಗಾಳಿ ಆಡದ ಡಬ್ಬದಲ್ಲಿ ಇದನ್ನು ಹಾಕಿಡ್ಬೋದು. ನಾನು ಅಷ್ಟು ಉಂಡೆಗಳನ್ನು ಮಾಡ್ಕೊಂಡಾಯಿತು. ನೋಡಿದ್ರಲ್ಲ ಶುಂಠಿ ಉಂಡೆ ಹೇಗೆ ಮಾಡೋದು ಅಂತ. ನೀವು ಇದನ್ನು ಮಾಡಿದರೆ ಶೀತ ಕೆಮ್ಮು ಬಂದಾಗ ಬಾಯಿಗೆ ಹಾಕ್ಕೊಂಡ್ರೆ ಖಂಡಿತವಾಗಿಯೂ ರಿಲೀಫ್ ಆಗತ್ತೆ. ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.